ರಾಷ್ಟ್ರೀಯ ಹೆದ್ದಾರಿ 206 ರಲ್ಲಿ ಒಂದು ಬಾವಿ ಇದೆ ಇದು ಸುಮಾರು ವರ್ಷದಿಂದ ಇರುವಂತ ಬಾವಿ ಪ್ರಸಿದ್ಧ ಅಯ್ಯನ ಬಾವಿ ಬಾವಿ ಅಂತ ಏನಲಾಗ್ತಿದೆ ಆದರೆ ಇದನ್ನ ಅಭಿವೃದ್ಧಿ ಪಡಿಸಿಲ್ಲ ಈ ಬಾವಿಗ ಬಲಿಗಾಗಿ ಕಾದಿದೆ ಐತಿಹಾಸಿಕ ಬಾವಿ ಅಯ್ಯನ ಬಾವಿ ಏನಲಾಗ್ತಿದೆ ಆದರೆ ಸರ್ಕಾರ ಇದರ ಕಡೆಗೆ ಗಮನ ಹರಿಸಿಲ್ಲ ಸ್ವಲ್ಪ ಯಾಮಾರಿದ್ರು ಕೂಡ ಅಪಾಯ ತಪ್ಪಿದಲ್ಲ ಅಂತ ಸಾರ್ವಜನಿಕರು ಅಲ್ಲಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ಆದಷ್ಟು ಬೇಗ ಇದನ್ನ ಅಭಿವೃದ್ಧಿಪಡಿಸಬೇಕು ಇಲ್ಲಂತಂದ್ರೆ ಇಲ್ಲಿ ತಡೆಗೋಡೆಯಾಗಿ ನಿರ್ಮಿಸಬೇಕು ಇಲ್ಲಂದ್ರೆ ಇದು ಒಂದು ಪ್ರೇಕ್ಷಣೀಯ ಸ್ಥಳವಾಗಿ ನಿರ್ಮಿಸಬೇಕು ಅಂತ ಸಾರ್ವಜನಿಕರ ಒತ್ತಾಯ ಆಗಿದೆ ಈ ಕುರಿತಂತೆ ಬ್ರೇಕಿಂಗ್ ಲಭ್ಯವಾಗ್ತಿದೆ ನೋಡಿ ಬಲಿಗಾಗಿ ಕಾದಿದೆ ಐತಿಹಾಸಿಕ ಪ್ರಸಿದ್ಧ ಅಯ್ಯನ ಬಾವಿ ಇನ್ನು ಈ ಸರ್ಕಾರಕ್ಕೆ ಸರ್ಕಾರದ ನಿರ್ಲಕ್ಷ್ಯ ವಿರುದ್ಧ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ಇದು ತಿಪಟೂರು ತಾಲೂಕಿನ ರಾಷ್ಟ್ರೀಯ ಹೆದ್ದಾರಿ 206 ರಲ್ಲಿ ಬರುವಂತಹ ಬಾವಿ ಡಾಕ್ಟರ್ ರಾಜಕುಮಾರ್ ಅವರು ಮತ್ತು ಅವರ ಸ್ನೇಹಿತರ ಜೊತೆಗೆ ಈ ಬಾವಿ ಹತ್ರ ಬಂದು ತಮಗೆ ಬೇಸರ ಉಂಟಾದಾಗ ಈ ಬಾವಿ ಹತ್ರ ಬಂದು ಮಾತಾಡಿಕೊಂಡು ಕೂರ್ತಿದ್ರು ಒಂದು ಪವಿತ್ರವಾದ ಜಾಗ ಇದು ಆದರೆ ಅವತ್ತಿಗೆ ಇದು ತುಂಬಾ ಚೆನ್ನಾಗಿತ್ತು ಇವತ್ತಿಗೆ ಬಾವಿ ಈಗ ಬಲಿಗಾಗಿ ಕಾದಿದೆ ಅನ್ನುವಂತಾಗಿದೆ ಅಂದ್ರೆ ಸುಮಾರು ವರ್ಷ ಹಿಂದೆ ಇರುವಂತ ಬಾವಿ ಇದು ಇದಕ್ಕೆ ಅಭಿವೃದ್ಧಿ ಮಾಡಿಲ್ಲ ಸರ್ಕಾರ ಹಾಗೆ ಬಾವಿಯ ಸುತ್ತಮುತ್ತ ಇರುವಂತ ಜಾಗ ಕೂಡ ಅದನ್ನ ಒತ್ತುವರಿಯನ್ನ ಮಾಡ್ಕೊಂಡಿದ್ದಾರೆ ಹಾಗೆ ಇದನ್ನ ಯಾವಾಗ ಅಭಿವೃದ್ಧಿ ಪಡಿಸ್ತಾರೆ ಇಲ್ಲಿ ತಡೆಗೋಡೆಗಳು ಕೂಡ ತಡೆಗೋಡೆ ಕೂಡ ನಿರ್ಮಿಸಿಲ್ಲ ಇಲ್ಲಿ ಏನಾದರೂ ಅಪಾಯ ಆದ್ರೆ ಹೇಗೆ ಪೌರಾಣಿಕ ಪ್ರಸಿದ್ಧ ಯಾತ್ರಾ ಸ್ಥಳವಾಗಿದ್ದ ಈ ಅಯ್ಯನ ಬಾವಿ ಕೆರಗೌಡಿ ರಂಗಾಪುರ ಪರದೇಶಿ ಅಜ್ಜಯ್ಯನವರು ಸೃಷ್ಟಿಸಿದ ಬಾವಿ ಇದಾಗಿರುತ್ತೆ ಹಿಂದೆ ನೋಡಿ ಎಷ್ಟು ವರ್ಷ ಅಂದ್ರೆ ಸುಮಾರು ವರ್ಷದಿಂದ ಡಾಕ್ಟರ್ ರಾಜಕುಮಾರ್ ಅವರು ಮತ್ತೆ ಅವರ ಸ್ನೇಹಿತರು ಬಂದು ಕೂತು ಮಾತಾಡ್ತಾ ಇದ್ರು ಈ ಜಾಗದಲ್ಲಿ ಈ ಒಂದು ಪವಿತ್ರ ಮತ್ತು ಪ್ರಸಿದ್ಧ ಸ್ಥಳ ಆಗಿದೆ ಆದರೆ ಇಲ್ಲಿಯವರೆಗೂ ಕೂಡ ಯಾವ ರೀತಿಯಾಗಿ ಅಭಿವೃದ್ಧಿ ಮಾಡಿಲ್ಲ ನೋಡಿ ಇದು ಅಯ್ಯನ ಬಾವಿ ಸುಮಾರು ವರ್ಷದಿಂದ ಇದೆ ಆದರೆ ಇಲ್ಲಿ ತಡೆಗೋಡೆ ಕೂಡ ನಿರ್ಮಿಸಿಲ್ಲ ಹಾಗೆ ಸುತ್ತಮುತ್ತ ಜಾಗ ಕೂಡ ಒತ್ತುವರಿ ಮಾಡ್ಕೊಂಡಿದೆ ಸರ್ಕಾರ ಏನಾದರೂ ಸ್ವಲ್ಪ ಯಾಮಾರಿದ್ರೆ ತುಂಬಾ ದೊಡ್ಡ ಪ್ರಮಾಣದಲ್ಲಿ ಕೂಡ ತೊಂದರೆ ಆಗುತ್ತೆ ಇದು ಅದೇನೋ ಹೇಳ್ತಾರಲ್ಲ ಪಶ್ಚಿಮ ದಿಕ್ಕಿನಿಂದ ಪೂರ್ವ ದಿಕ್ಕಿಗೆ ಕಲ್ಲು ಹೊಡೆಯಲು ಸಾಧ್ಯ ಇಲ್ಲ ಅನ್ನೋ ಮಾತಿನ ಹಾಗೆ ಐತಿಹಾಸಿಕ ಪ್ರಸಿದ್ಧ ಬಾವಿಯನ್ನ ರಕ್ಷಿಸಲು ಹಿಂದೇಟು ಹಾಕ್ತಿದ್ದಾರೆ ಅಧಿಕಾರಿಗಳು ಈ ಜಾಗವನ್ನ ಹೀಗೆ ಬಿಡಬಾರದು ಕೆಲವೊಂದು ಟೈಮಲ್ಲಿ ರಾತ್ರಿ ಸಮಯದಲ್ಲಿ ಓಡಾಡ್ತಿರ್ತಾರೆ ಏನಾದರೂ ಇಲ್ಲಿ ಹೆಚ್ಚು ಕಮ್ಮಿಯಾಗಿ ಅಪಘಾತಗಳು ಆಯಿತು ಅಂತಂದ್ರೆ ತೊಂದರೆ ಆಗುತ್ತೆ ಅತ ವಾಹನ ಸವಾರರಿಗೂ ಕೂಡ ತೊಂದರೆ ಆಗ್ತಿದೆ ಇದೇ ರೋಡಲ್ಲಿ ಹೋಗಬೇಕು ಸ್ವಲ್ಪ ಎಚ್ಚರ ತಪ್ಪಿದ್ರೂ ಕೂಡ ಭಾರೀ ಪ್ರಮಾಣದ ಒಂದು ಇಲ್ಲಿ ಅಪಾಯ ಕಟ್ಟಿಟ್ಟ ಬುತ್ತಿ ಎನ್ನಲಾಗ್ತಿದೆ ಈ ಬಾವಿ ಏನಿದೆ ಅಲ್ಲ ಇದು ಹೀಗೆ ಬಿಡಬಾರ್ದು ಇದನ್ನ ಪ್ರೇಕ್ಷಣೀಯ ಸ್ಥಳವಾಗಿ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಯಾಕಂದ್ರೆ ಈ ಹಿಂದೆ ಹೆಸರಿದೆ ಇದಕ್ಕೆ ಡಾಕ್ಟರ್ ರಾಜಕುಮಾರ್ ಅವರು ಬಂದು ಈ ಬಾವಿ ಹತ್ರ ತಮ್ಮ ಸ್ನೇಹಿತರ ಜೊತೆಗೆ ಕೂತ್ಕೊಂಡು ಇಲ್ಲಿ ಮಾತಾಡ್ತಿದ್ರು ಈ ಒಂದು ಪವಿತ್ರ ಸ್ಥಳ ಏನಿದೆ ಅಲ್ಲ ಹೀಗೆ ಬಿಡಬಾರದು ಸರ್ಕಾರ ನಿರ್ಲಕ್ಷ್ಯ ವಹಿಸಿದೆ ಏನಾದರೂ ತೊಂದರೆ ಆಗಬಾರದು ಮುಂದೆ ಇಲ್ಲಿ ತಡೆಗೋಡೆ ನಿರ್ಮಿಸಬೇಕು ಒಂದು ಪ್ರೇಕ್ಷಣೀಯ ಸ್ಥಳವಾಗಿ ಇದನ್ನ ಮಾಡಬೇಕು ಸುತ್ತ ಸುರಕ್ಷತೆಗೆ ಆದ್ಯತೆ ನೀಡಬೇಕು ಅಂತ ಸಾರ್ವಜನಿಕರು ಒತ್ತಾಯಿಸಿದ್ದಾರೆ ಈಗ ಆಗುವಂತಹ ಅಪಘಾತಗಳು ಆಗ್ತವಲ್ಲ ಯಾವ ಕಾರಣಕ್ಕೆ ಆಗ್ತವೆ ಇಲ್ಲಿ ತಡೆಗೋಡೆ ಕೂಡ ಇರೋದಿಲ್ಲ ನೋಡಿ ರಾಜಕುಮಾರ್ ಅವರು ಬಂದು ಹೋಗ್ತಾ ಇದ್ರು ಈ ಜಾಗಕ್ಕೆ ಸುಮಾರು ವರ್ಷದಿಂದ ಇರುವಂತಹ ಬಾವಿ ಇದು
ಈಗಿನ ಜನರು ಇದೇ ರೋಡಲ್ಲಿ ಓಡಾಡ್ತಿರ್ತಾರಲ್ಲ, ತಡೆಗೋಡೆನು ಇಲ್ಲ ಅಲ್ಲಿ. ಸ್ವಲ್ಪ ಏನಾದರೂ ಸ್ಪೀಡ್ ಆಗಿ ಹೋಗುವಾಗ ಏನಾದರೂ ಸ್ಕಿಡ್ ಆಯ್ತು, ಇಲ್ಲಾಂದ್ರೆ ಬ್ರೇಕ್ ಫೇಲ್ ಆಯ್ತು ಅಂತಂದ್ರೆ ಸೀದಾ ಬಾವಿಯಲ್ಲೇ ಬೀಳುವಂತಹ ಚಾನ್ಸಸ್ ಇರುತ್ತೆ. ತಡೆಗೋಡೆನು ಕೂಡ ಇಲ್ಲ, ಇದನ್ನ ಅಭಿವೃದ್ಧಿ ಮಾಡಬೇಕು. ಸರ್ಕಾರ ನಿರ್ಲಕ್ಷ್ಯ ವಹಿಸಿದೆ ಈ ಬಾವಿಯ ವಿಚಾರವಾಗಿ ಅಂತ ಅಲ್ಲಿ ಸಾರ್ವಜನಿಕರು ಒತ್ತಾಯಿಸಿದ್ದಾರೆ. ಇದು ರಾಷ್ಟ್ರೀಯ ಹೆದ್ದಾರಿ 206 ರ ಪಕ್ಕದಲ್ಲಿರುವ ಅಯ್ಯನ ಬಾವಿ ಎನ್ನಲಾಗ್ತಿದೆ. ಇದು ಈ ಬಾವಿ ಕೆರೆಕೋಡಿ ರಂಗಾಪುರ ಪರದೇಶಿ ಅಜ್ಜಯ್ಯನವರು ಸೃಷ್ಟಿಸಿದ ಬಾವಿ. ಸುಮಾರು ವರ್ಷದಿಂದ ಇದೆ ಈ ಬಾವಿ. ಇಲ್ಲಿ ಏನೋ ಅಂದ್ರೆ ಒಂದು ಪ್ರಸಿದ್ಧ ಸ್ಥಳ ಇದೆ. ಈ ಸ್ಥಳದಲ್ಲಿ ಏನಾದರೂ ಒಂದು ಪ್ರೇಕ್ಷಣೀಯ ಒಂದು ಸ್ಥಳವಾಗಿ ಇದನ್ನ ಬದಲಾವಣೆ ಮಾಡಿದ್ರೆ ಇನ್ನೂ ಇಲ್ಲಿರುವ ಜನರಿಗೂ ಕೂಡ ಖುಷಿ ತರುತ್ತೆ, ಹಾಗೆ ಆಗುವಂತಹ ಅಪಘಾತಗಳು ಕೂಡ ತಪ್ಪುತ್ತೆ. ಇಲ್ಲಿ ಜನರ ಒತ್ತಾಯ ಇಷ್ಟೇ, ಇದನ್ನ ಪ್ರೇಕ್ಷಣೀಯ ಸ್ಥಳವಾಗಿ ಅಭಿವೃದ್ಧಿಪಡಿಸಬೇಕು. ಗ್ರಾಮದಲ್ಲಿ ಹುಟ್ಟಿ ಬೆಳೆದಿರೋದು ನಾವು. ನಾವು ಸಣ್ಣ ಹುಡುಗರಿಂದ ನೋಡ್ತಾ ಇದ್ದೀವಿ. ಇದು ರಾಜ್ಕುಮಾರ್ ಬರ್ತಾರೆ, ಎಲ್ಲ ಪ್ರತಿಯೊಬ್ಬರು ಬಂದು ಎಲ್ಲ ಹೋಗ್ತಾರೆ. ನಮ್ಮ ದೇವ್ರ ಕಾರ್ಯಗಳು ಏನು ಮಾಡಬೇಕಂದ್ರೂ ಇಲ್ಲೇ ಮಾಡ್ತೀವಿ. ಇದಕ್ಕೊಂದು ಇತಿಹಾಸ ಐತೆ. ಆದರೆ ಇದಕ್ಕೆ ಸುತ್ತ ಜಾಲರಿ ಹಾಕಿ ಮೆಸ್ ಹಾಕಿ ಒಂದು ಸೇಫ್ಟಿ ಮಾಡ್ಕೊಳ್ರಿ ಅಂತ ರಾಜಕಾರಣಿಗಳಿಗೆಲ್ಲ ಹೇಳಿದ್ದೀವಿ, ಆದರೂ ಯಾರೂ ಗಮನ ಹರಿಸಿಲ್ಲ. ಇದ್ರ ಬಗ್ಗೆ ಅದೊಂದು ಗಮನ ಹರಿಸೋ ಥರ ಮಾಡಿಕೊಡ್ಬೇಕಂತ ಕೇಳ್ತಾರೆ. ಈ ಬಾವಿ ಬಗ್ಗೆ ಇತಿಹಾಸ ಏನು ಹೇಳ್ತೀರಾ? ಬಾವಿ ಬಗ್ಗೆ ಇತಿಹಾಸ ಅಂದರೆ ಇದು ಇತಿಹಾಸ ಇರೋದು ಸಾವಿರಾರು ವರ್ಷದಿಂದನೂ ಐತೆ ಸ್ವಾಮಿ. ಒಂದು ಅದು ಇಷ್ಟು ವರ್ಷದಲ್ಲಿ ಆಗೈತೆ ಅಂತ ನಮಗೇನು ಅದು ಇದು ಇವತ್ತಿನವರೆಗೂ ಇಲ್ಲ. ಆಮೇಲೆ ಈ ಸ್ವಾಮಿಗಳು ಆಮೇಲೆ ರಾಜ್ಕುಮಾರು ಫ್ಯಾಮಿಲಿ ಎಲ್ಲ ಬಂದು ಇಲ್ಲಿ ಕಾಲ ಕಳೆದೋಗೋರು. ಅವ್ರ ಊರಿಗೆ ಹೋಗ್ಬೇಕಾರೆ ಮಾಡ್ಬೇಕಾರೆ ಎಲ್ಲ ಇಲ್ಲೆಲ್ಲ ಬಂದು ಹೋಗಿದ್ದಾರೆ. ಏನಾಗೈತೆ ಈಗ ಈ ರೋಡ್ ಅನ್ನೋದು ಬಂದು ಇಲ್ಲಿ ಒಂದು ಕಳಪೆ ಆಗ್ಬಿಟ್ಟು ತಿಂಗಳಲ್ಲಿ ಎರಡು ದಿನ ಎರಡು ಮೂರು ಬಾಡಿ ಬೀಳ್ತಾವೆ, ಅನಾಥ ಬಾಡಿಗಳು ಇಂಥವೆಲ್ಲ ತಂದು ಹಾಕೋದು. ಆಮೇಲೆ ನಮಗೂ ಸೇಫ್ಟಿ ಇಲ್ಲ, ಮಕ್ಕಳು ಮರಿ ಎಲ್ಲ ಆಟಾಡ್ತವೆ, ದನಕರಿಗೂ ಸೇಫ್ಟಿ ಇಲ್ದಂಗೆ ಆಗೈತೆ. ಇದ್ರ ಬಗ್ಗೆ ಏನಾರು ಒಂದು ಸರ್ಕಾರನ ಬೇರೆ ಒಂದು ಸಂಸ್ಥೆನ ಏನೋ ಒಂದು ಮಾಡಿ ನಮ್ಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ನಾವು ಕೇಳ್ತೀವಿ. ಮೊದಲಿಂದಲೂ ರಾಜ್ಕುಮಾರ್ ಅಂದರೆ ಈ ಬಾವಿ ಮೇಲೆ ಭಾರಿ ಪ್ರೀತಿ ಅವರಿಗೆ. ರಾಜ್ಕುಮಾರ್ ಎಲ್ಲ ಇದು ಬಂದು ಫೋಟೋ ತೆಗೆದುಕೊಂಡು ಅವರೆಲ್ಲ ಇದೆಲ್ಲ ಮಾಡ್ಕೊಂಡು ಹೋಗಿದ್ದಾರೆ ಇಲ್ಲಿ. ಮೊದಲಿಂದಲೂ ಕೂಡ ಅವರು ಯಾರೇ ಟೂರಿಸ್ಟ್ ಇದಕ್ಕೆ ಭಾರಿ ಪ್ಲೇಸ್ ಚೆನ್ನಾಗಿದೆ ಇದು. ಅದ್ರ ಬಗ್ಗೆ ಒಂದು ಸ್ವಲ್ಪ ಇದು ಮಾಡಬೇಕು. ಇಲ್ಲಿ ತಂಗು ತಾಣಸ್ ಟೈಪ್ ಇದು ಮಾಡಿಬಿಟ್ಟು ಟೂರಿಸ್ಟ್ಗೆ ಒಂದು ಹೆಲ್ಪ್ ಮಾಡಿದರೆ ಒಬ್ಬರು ಬಂದು ಹೋಗೋರಿಗೆ ನೋಡೋರಿಗೆಲ್ಲ ಒಂದು ಅನುಕೂಲ ಆಗುತ್ತೆ ಅಂತ ನಾವು ಹೇಳ್ತೀವಿ. ರೋಡ್ ಸೈಡ್ ಚೆನ್ನಾಗಿದೆ, ಬಂದು ಹೋಗೋರಿಗೆಲ್ಲ ನಿಂತು ಕುಂತು ಹೋಗೋರಿಗೆಲ್ಲ ಒಂಥರ ಪ್ಲೇಸ್ ಚೆನ್ನಾಗಿರೋದ್ರಿಂದ ಅದ್ರ ಬಗ್ಗೆ ಸ್ವಲ್ಪ ಇದು ಮಾಡಬೇಕು. ಸರ್ಕಾರದಿಂದಲೂ ಕೂಡ ಅವರಿಗೆ ಬಾವಿ ಬಗ್ಗೆ ಒಂದು ಸ್ವಲ್ಪ ತನಿಖೆ ಮಾಡಿ ಇದು ಮಾಡಿದರೆ ಎಲ್ಲರಿಗೂ ಒಳ್ಳೆಯದು. ಸುಮಾರು ವರ್ಷದಿಂದ ಇರುವಂತಹ ಈ ಬಾವಿ ನೋಡಿ, ಈಗ ಇಲ್ಲಿ ಚರಂಡಿ ಕೊಳಚೆ ನೀರು ಕೂಡ ಇಲ್ಲಿ ಹರಿಯುತ್ತಾ ಇದೆ. ಈ ಕೊಳಚೆ ನೀರು ಈ ಬಾವಿಗೆ ಸೇರ್ತಿದೆ, ಸೇರುವ ಸಾಧ್ಯತೆ ಕೂಡ ಜಾಸ್ತಿ ಇದೆ. ನೋಡಿ, ಅಲ್ಲಿಂದ ಅಂದರೆ ಆ ಕೊಳಚೆ ನೀರು ಸೀದಾ ಬಾವಿಗೆ ಪಾಸ್ ಆಗುತ್ತೆ. ಮಳೆ ಬಂದರೆ ಸಾಕು, ಪೂರ್ತಿ ಎಲ್ಲ ಬಾವಿಗೆ ಕೊಳಚೆ ನೀರು ತುಂಬಿಕೊಂಡು ಹೋಗುತ್ತೆ. ಅಂದರೆ ಈ ಪ್ರಸಿದ್ಧವಾದ ಸ್ಥಳ ಈಗ ಈ ಥರ ಎಲ್ಲ ಹದಗೆಟ್ಟು ಹೋಗ್ತಿದೆ ಅಲ್ಲ, ಅಲ್ಲಿ ಸಾರ್ವಜನಿಕರು ಅದಕ್ಕೋಸ್ಕರನೇ ಒತ್ತಾಯ ಮಾಡ್ತಿರೋದು. ಇಂತಹ ಜಾಗವನ್ನು ಹೀಗೆ ಬಿಡಬಾರ್ದು, ಇದನ್ನು ಏನಾದರೂ ಒಂದು ಪ್ರೇಕ್ಷಣೀಯ ಸ್ಥಳವನ್ನಾಗಿ ನೀವು ಮಾಡಿಕೊಂಡ್ರೆ ಇಲ್ಲಿ ಬರುವಂತಹ ಜನರಿಗೂ ಕೂಡ ಒಂದು ಕಡೆಗೆ ಖುಷಿ ಇರುತ್ತೆ. ಹಾಗೆ ಈ ಹಾಳಾಗ್ತಾ ಇರುವಂತಹ ಬಾವಿ ಕೂಡ ಅಭಿವೃದ್ಧಿಪಡಿಸಿದ್ರೆ ಒಂದು ನೋಡುವಂತಹ ಸ್ಥಳವನ್ನಾಗಿ ಇದನ್ನು ನಿರ್ಮಿಸಬಹುದು, ಅಭಿವೃದ್ಧಿ ಮಾಡಬಹುದಲ್ಲ ಅನ್ನೋದು ಸಾರ್ವಜನಿಕರ ಒತ್ತಾಯ ಆಗಿದೆ. ಈ ಕುರಿತು ಡೀಟೇಲ್ಸನ್ನು ನೀಡಲಿಕ್ಕೆ ನಮ್ಮ ಪ್ರತಿನಿಧಿ ಮಂಜುನಾಥ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ.
ಮಂಜುನಾಥ್, ಇದು ಸುಮಾರು ವರ್ಷದಿಂದ ಇರುವಂತಹ ಬಾವಿ, ಮೇಲಾಗಿ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಇಷ್ಟ ಆದಾಗ ಈ ಜಾಗಕ್ಕೆ ಬಂದು ಕೂತಿದ್ರು ಅವರು. ಆದ್ರೆ ಈ ಇವತ್ತಿಗೆ ಇದು ಬಲಿಗಾಗಿ ಕಾದಿದೆ ಈ ಬಾವಿ ಎನ್ನುವಂತಾಗಿದೆ. ಹೆಚ್ಚಿನ ಡೀಟೇಲ್ಸ್ ಕೊಡೋದಾದ್ರೆ ಮೇಡಮ್, ಇದು ಐತಿಹಾಸಿಕ ಬಾವಿ. ಏನು ಪವಾಡ ಪುರುಷರ ಭೂಮಿ ಅಂತ ಏನಿದೆ ಕೆರಗೋಡಿ ರಂಗಾಪುರದ ಪೂಜ್ಯರು ಅವರ ಪವಾಡ ಶಕ್ತಿಯಿಂದಾಗಿ ಸೃಷ್ಟಿ ಮಾಡಿದಂತ ಬಾವಿ ಮೇಡಮ್. ಅವಾಗ ಬರಗಾಲ ಇತ್ತು ಅನ್ನೋ ಕಾರಣಕ್ಕೆ ತುಂಬಾ ಐತಿಹಾಸಿಕ ಹಿನ್ನೆಲೆ, ಮತ್ತೆ ಈಗಲೂ ಸಹ ಪಶ್ಚಿಮ ದಿಕ್ಕಿನಿಂದ ಪೂರ್ವ ದಿಕ್ಕಿಗೆ ಬಾವಿಯ ಒಂದು ಬದಿಯಿಂದ ಇನ್ನೊಂದು ಬದಿಗೆ ಕಲ್ಲನ್ನ ಒಡೆಯೋದಿಕ್ಕೆ ಸಾಧ್ಯನೇ ಇಲ್ಲ ಮೇಡಮ್. ಇದುವರೆಗೂ ಒಡೆಯಕ್ಕಾಗಿಲ್ಲ ಕಲ್ಲನ್ನ. ಆತರ ಒಂದು ಪವಾಡ ಇರುವಂತಹ ಒಂದು ಬಾವಿ, ಐತಿಹಾಸಿಕ ಬಾವಿ. ಕನ್ನಡದ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರು ಅವರ ಬಾಲ್ಯ ಸ್ನೇಹಿತ ರಾಮಸ್ವಾಮಿ ಅವರ ಜೊತೆ ಹೋಗಿ ಹೆಚ್ಚು ಕಾಲ ಕಳಿತಿದ್ದಂತ ಸ್ಥಳ ಅಂತಂದ್ರೆ ಅಯ್ಯನ ಬಾವಿ. ರಾಜ್ಕುಮಾರ್ ಅವರಿಗೆ ಅಚ್ಚುಮೆಚ್ಚಿನ ತಾಣ ಅಂತಂದ್ರೆ ಅಯ್ಯನ ಬಾವಿ ಆಗಿತ್ತು ಅಂತ ಹೇಳಿ ಅವರ ಏನು ಆಪ್ತ ಸ್ನೇಹಿತರು ರಾಮಸ್ವಾಮಿ ಅವರು ಹೇಳ್ತಾರೆ. ಇದು ಪ್ರಸಿದ್ಧ ಜಾಗ ಅಂತಾನೆ ಹೇಳ್ಬಹುದು. ಆದ್ರೆ ಈಗ ಅಲ್ಲಿ ತಡೆಗೋಡೆ ಕೂಡ ಇಲ್ಲವಲ್ಲ, ಏನಾದ್ರೂ ತೊಂದರೆ ಆದ್ರೆ ಇದಕ್ಕೆ ಮೇಡಮ್? ಪಕ್ಕದಲ್ಲೇ ರಾಷ್ಟ್ರೀಯ ಹೆದ್ದಾರಿ 206 ಹಾದೋಗಿರೋದ್ರಿಂದ ಚತುಷ್ಪಥ ಹೆದ್ದಾರಿ, ಎಲ್ಲ ವಾಹನಗಳು ವೇಗವಾಗಿ ಚಲಿಸ್ತವೆ. ಸ್ವಲ್ಪ ಆಯ ತಪ್ಪಿದ್ರು ಸಹ ಭಾರಿ ಪ್ರಮಾಣದ ಅನಾಹುತ ಆಗುತ್ತೆ. ಯಾವುದೇ ತರ ತಡೆಗೋಡೆ ಇಲ್ಲ ಅಥವಾ ಏನು ಅಸುರಕ್ಷಿತ ಕ್ರಮ ಯಾವ್ದನ್ನು ತಾಂಡಿ ಇಲ್ಲ. ಬರೀ ಜಸ್ಟ್ 2 ಅಡಿಯಿಂದ 3 ಅಡಿ ಡಿಸ್ಟೆನ್ಸ್ ಅಲ್ಲಿ ಹೈವೇ ಪಕ್ಕದಲ್ಲೇನೆ ಇದೆ ಮೇಡಮ್ ಬಾವಿ. ಸರ್ಕಾರದ ಗಮನಕ್ಕೆ ತಂದಿದ್ರ ಈ ವಿಷಯ? ಅನೇಕ ಬಾರಿ ಇಲ್ಲೇನು ಪ್ರಮುಖರು, ತಾಲೂಕಿನ ಪ್ರಮುಖರು, ಮುಖಂಡರುಗಳಿದ್ದಾರೆ, ಎಲ್ಲರೂ ಸಹ ಇದ್ರ ಬಗ್ಗೆ ಸರ್ಕಾರದ ಗಮನ ಸೆಳೆದಿದ್ದಾರೆ, ತಾಲೂಕು ಆಡಳಿತದ ಗಮನ ಸೆಳೆದಿದ್ದಾರೆ. ಯಾವುದೇ ತರದ ಅಭಿವೃದ್ಧಿ ಆಗಿಲ್ಲ. ಒಂದ್ ರೀತಿ ಹೇಳ್ಬೇಕು ಅಂದ್ರೆ ಪಾಳ್ ಬಾವಿ ತರ ಕೈ ಆಳ್ಬಿಡಲಾಗಿದೆ ಮೇಡಮ್ ಅದನ್ನ. ಅದು ಅಕ್ಕಪಕ್ಕ ಇದ್ದಂತಹ ಎಲ್ಲಾ ಭೂಮಿನೂ ಬಹುತೇಕ ಒತ್ತುವರಿ ಆಗೋಗೈತೆ. ಆದ್ರೂ ಬಾವಿ ಅಭಿವೃದ್ಧಿ ಆಗಿಲ್ಲ. ಬಾವಿ ಅಭಿವೃದ್ಧಿ ಆಗಿಲ್ಲ. ಏನು ಅದು ಐತಿಹಾಸಿಕವಾಗಿ ಪ್ರೇಕ್ಷಣೀಯ ಸ್ಥಳ ಆಗ್ಬೇಕಾಗಿತ್ತು. ಆ ನಿಟ್ಟಲ್ಲಿ ತಾಲೂಕಾಡಳಿತ ಕ್ರಮ ಇದುವರೆಗೂ ಕೈಗೊಂಡಿಲ್ಲ. ಸಾರ್ವಜನಿಕ ಒತ್ತಾಯಿಸ್ತಾ ಇದ್ದಾರೆ ಆ ಅಯ್ಯನ ಬಾವಿನ ಪ್ರೇಕ್ಷಣೀಯ ಸ್ಥಳ ಅಂತ ಹೇಳಿ. ಮಂಜುನಾಥ್, ತಾಲೂಕು ಆಡಳಿತ ಏನ್ ಹೇಳುತ್ತೆ? ಸುಮಾರು ಬಾರಿ ಅವರ ಮನವಿಯನ್ನ ಮಾಡಿದ್ರಿ, ಹಾಗೆ ಅವರ ಗಮನಕ್ಕೂ ಕೂಡ ತಂದಿದ್ರಿ, ಏನ್ ಹೇಳಿ? ತಾಲೂಕು ಆಡಳಿತ ಏನು ಕ್ರಮ ಕೈಗೊಂಡಿಲ್ಲ. ಸಾರ್ವಜನಿಕರು ಒತ್ತಾಯ ಮಾಡಿದ್ರೆ ಹೌದು ಸರ್ಕಾರ ಗಮನಕ್ಕೆ ತರ್ತೀವಿ, ಅದನ್ನ ಅಭಿವೃದ್ಧಿ ಪಡಿಸ್ತೀವಿ ಅಂತ ಹೇಳಿ 16 ವರ್ಷಗಳಿಂದ ಅದನ್ನೇ ಹೇಳ್ಕೊಂಡ್ ಬಂದಿದ್ದಾರೆ. ಹೊತ್ತು ಯಾವುದೇ ತರದ ಅಭಿವೃದ್ಧಿ ಆಗಿಲ್ಲ. ಅಯ್ಯನ ಬಾವಿಯನ್ನ ಒಂದು ಐತಿಹಾಸಿಕ ಸ್ಥಳ, ಪ್ರೇಕ್ಷಣೀಯ ಸ್ಥಳ, ಇವತ್ತ ಆಳ್ ಬಿದ್ದೋಗಿದೆ. ಅಲ್ಲಿ ಈಗ ಸುರಕ್ಷತಾ ಕ್ರಮ ಇಲ್ದಲೇ ಸುಮಾರು ಅನೇಕ ಜನ ಹೋಗಿ ಅಲ್ಲಿ ಸೂಸೈಡ್ ಸ್ಪಾಟ್ ಆಗಿ ಅಯ್ಯನ ಬಾವಿ ಇವತ್ತ ರೂಪಗೊಂಡಿದೆ ಮೇಡಮ್. ಓಕೆ ಮಂಜುನಾಥ್, ಧನ್ಯವಾದಗಳು ತಮ್ಮ ಡೀಟೇಲ್ಸ್ಗಾಗಿ. ನೋಡಿ, ನಮ್ಮ ಪ್ರತಿನಿಧಿಯ ಮಾತಾಗಿತ್ತು. ಇಲ್ಲಿ ಸರ್ಕಾರದ ಗಮನಕ್ಕೂ ನಾವು ತಂದ್ರೆ ಪ್ರಯೋಜನ ಆಗಿಲ್ಲ. ತಾಲೂಕು ಆಡಳಿತವರಿಗೆ ಸುಮಾರು ಬಾರಿ ನಾವು ತಿಳಿಸಿದ್ದೀವಿ, ಆದ್ರೆ ನಾವು ಇದನ್ನ ಈ ವಿಷಯ ಸರ್ಕಾರ ಗಮನಕ್ಕೆ ಕೂಡ ತರ್ತೀವಿ ಅಂತ ಇಷ್ಟು ವರ್ಷದಿಂದ ಹೇಳ್ತಾನೆ ಬಂದಿದ್ದಾರೆ, ಆದ್ರೆ ಯಾವುದೇ ರೀತಿಯಾಗಿ ಕ್ರಮವನ್ನ ತೆಗೆದುಕೊಂಡಿಲ್ಲ. ಇಲ್ಲಿ ಸುಮಾರು ಬಾರಿ ಅಪಘಾತಗಳು ಆಗಿದ್ದಾವೆ ಈ ರಸ್ತೆಯಲ್ಲಿ, ಹಾಗೆ ಇಲ್ಲಿ ಆತ್ಮಹತ್ಯೆನೂ ಕೂಡ ಮಾಡ್ಕೊಂಡಿದ್ದಾರೆ ಇಲ್ಲಿ. ಆದ್ರೆ ಇಂತಹ ಜಾಗ ಹೀಗೆ ಹಾಳಾಗಿ ಹೋಗ್ತಾ ಇದೆ ಅಲ್ಲ, ಅದಕ್ಕೆ ಜನ ಇಲ್ಲಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಆದ್ರೆ ಇದನ್ನ ಅಭಿವೃದ್ಧಿ ಪಡಿಸ್ಬೇಕು, ಒಂದು ಪ್ರೇಕ್ಷಣೀಯ ಸ್ಥಳವಾಗಿ ಇದನ್ನ ಅಭಿವೃದ್ಧಿ ಮಾಡಿದ್ರೆ ಇಲ್ಲಿರುವ ಜನರಿಗೂ ಕೂಡ ಎಲ್ಲ ಒಂದ್ ಕಡೆಗೆ ಖುಷಿ ಇರುತ್ತೆ. ಹಾಗೆ ಈ ಮೇಲಾಗಿ ರಾಜ್ಕುಮಾರ್ ಅವರು ಬಂದು ಹೋಗುವಂತಹ ಜಾಗ ಇದಾಗಿದೆ ಅಲ್ಲ, ಇನ್ನಷ್ಟು ಇದಕ್ಕೆ ಈ ತಾಲೂಕಿಗೆ ಇನ್ನಷ್ಟು ಹೆಸರು ಆಗುತ್ತೆ. ಈ ಜಾಗನೂ ಕೂಡ ಹಾಳಾಗಿ ಹೋಗ್ತಾ ಇರೋದನ್ನ ತಡೆಗಟ್ಟಿ ಇಲ್ಲಿ ಒಂದು ಪ್ರೇಕ್ಷಣೀಯ ಸ್ಥಳವಾಗಿ ಮಾಡಿದ್ರೆ ಇದು ಒಂದು ಪ್ರಸಿದ್ಧವಾದ ಒಂದು ತಾಲೂಕು ಅಂತಾನೆ ಹೇಳ್ಬೋದು. ಇಲ್ಲಿರುವ ಸಾರ್ವಜನಿಕರು ಕೂಡ ಅಷ್ಟೇ ಹೇಳ್ತಾ ಇರೋದು, ಇಲ್ಲಿ ಸುರಕ್ಷತೆಗೆ ಆದ್ಯತೆ ನೀಡಿ ಆದಷ್ಟು ಬೇಗ ಈ ಕೊಳಚೆ ನೀರು ಎಲ್ಲ ಹೋಗ್ತಾ ಇದೆಲ್ಲ ಅದೆಲ್ಲ ತಡೆಗಟ್ಟಿ ಒಂದು ಸ್ಥಳವನ್ನಾಗಿ, ಪ್ರೇಕ್ಷಣೀಯ ಸ್ಥಳವನ್ನಾಗಿ ಮಾಡಿದ್ರೆ ಇಲ್ಲಿರುವಂತಹ ಜನರಿಗೂ ಕೂಡ ಅನುಕೂಲ ಆಗುತ್ತೆ. ಹಾಗೆ ಇಲ್ಲಿ ತಡೆಗೋಡೆ ನಿರ್ಮಿಸಿದ್ರೆ ವಾಹನ ಸವಾರರಿಗೂ ಕೂಡ ಯಾವುದೇ ರೀತಿಯಾಗಿ ತೊಂದರೆ ಆಗೋದಿಲ್ಲ ಅನ್ನೋದು ಸಾರ್ವಜನಿಕರ ಒತ್ತಾಯವಾಗಿದೆ.